ಇದೆಲ್ಲವೂ ಕೃಷ್ಣನ ಮಾಯ. ಕೃಷ್ಣ ನಿನ್ನ ಮಾಯಾ ಶಯನಧಾರನ್ನು ನೋಡಿ ಹೆಚ್ಚಿನಲ್ಲ ಈ ಚಂದ್ರಕೋಚಕೇಶ ಗುರುರಾಜ, ಕೃಷ್ಣ ಪರಮಾತ್ಮರು ನಿದ್ರೆಯಿಂದಿರುವರು. ಈ ಪೀಠದಲ್ಲಿ ಕುಳಿತುಕೋ, ಹಿಂದೇನೆ ಎಚ್ಚರಗೊಳ್ಳುವರು. ರಾಜ್ಯವೆಲ್ಲವನ್ನು ಅಣ್ಣನಾದ ಫಲಪದನಿಗೆ ಒಪ್ಪಿಸಿ ತಾನು ಮಾತ್ರ ಸುಖದ ಕಲ್ಪದಲ್ಲಿ ಇರಲಿ ಸಾಧ್ಯ ಒಂದು ನಮಗೂ ಯುದ್ಧವು ಅದನ್ನು ನಮಗೆ ಹೇಳಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಆ ಪರಮಾತ್ಮನೆಲ್ಲಿರುವರು, ನಾವು ಅಲ್ಲೇ ಇರುವು. ಹಾಗಾದರೆ ಕೃಷ್ಣನ ಪಕ್ಷವನ್ನು ವಹಿಸಿದರೆ ಯಾವ ಸೈನ್ಯವೇ ಕೈ ಸೇರಲಿಲ್ಲ. ಇರಲಿ ಕೃಷ್ಣನು ಎಚ್ಚರಗೊಳ್ಳುವ ತನಕ ಇದ್ದು ನನ್ನ ಕಾರ್ಯವನ್ನು ಹೋಗಿ ರಾಜ ಕುರುಚಕ್ರೇಶ್ವರನಾದ ನಾನು ಕೇವಲ ಧನ ಕಾಯುವ ಫಲಕ ಅಸಂಭವ. ನನಗೆ ಯೋಗ್ಯವಾದ ಪೀಠ ಮಧುಸೂದನ
ಇನ್ನೆಲ್ಲಿ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಅದನ್ನು ನನಗೆ ಹೇಳಲು ಸಾಧ್ಯವಿಲ್ಲ. ನೀನೇ ನೋಡು, ನಿನಗೆ ತಿಳಿಯುವುದು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ನಿಮ್ಮ ಹಾಲಕ್ಷ್ಯ ಪ್ರಕೃತಿ ಫಲವಾಗಿ ದುರ್ಯೋಧನನೆಂದು ಶ್ರೀಕೃಷ್ಣನ ಸಹಾಯವನ್ನು ಪಡೆಯಲು ಬಂದಿರುವನು. ಈಗೆಂತ ವಿಡಂಬನೆ ಪಾರ್ಥ? ಸಾತ್ಯಕಿ, ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ನಾವು ಮರುಗೂರಾದವರು ಏಕೆ? ಕೌರವರು ನಮ್ಮ ಆತ್ಮೀಯರಲ್ವೇ? ವಾಸುದೇವನ ಪ್ರಸಾದಕ್ಕೆ ಮೊದಲು ಅವರ ಮೇಲೆ ಬಿದ್ದರು. ಅದು ನಮಗೆ ಆನಂದದ ವಿಷಯ. ಯುಧಿಷ್ಠರು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಾಗರ ಮತ್ತೊಂದು ಸಾರಿ ಚಿರದಿನ ಸಲುವಾಗಿ ಪ್ರವಾಸಕ್ಕೆ ತೆರಳುವ ಸಾಧ್ಯಕ್ಕೆ ಅರ್ಜುನ, ನನ್ನನ್ನು ನೋಡಿ ನಿನಗೆ ಸಮಾಧಾನವೇ? ನೀನು ದ್ವಾರಕ್ಕೆ ಹೊರಟೆ ಎಂದು ಕೇವಲವಷ್ಟೇ ನಾನು ಹೊರಟೆ. ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ನಾನು ಇಲ್ಲಿಗೆ ಬಂದಿರುವುದು ಅರ್ಜುನ. ಸುಯೋಧನ, ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು, ಅವರವರ ಭಾವ ರೂಪದ ಫಲವು ಅವರಿಗೆ ದೊರೆತೇ ದೊರೆಯುವುದು. ಹಾಗೆಂದು ಸುಮ್ಮನೆ ಕುಳಿತರ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾವು ತಿರುಗಿದ್ರಲ್ಲವೇ ರಾಜರ ಸಹಾಯವು? ಸುಯೋಧನ, ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದತಳದಲ್ಲಿ ಕುಳಿತು 4 ಹಿತಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವುದು ಸುಯೋಧನ. ಅರ್ಜುನ, ನೀನ ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವುದರಿಂದ ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಆದರೆ ಗುರು ಪಾಂಡವರ ದಮನೀಯಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ. ನೀನು ಸಹ ಮರೆಯಬೇಡ. ನಾನು ಮರೆತಿಲ್ಲ. ಹೇ ಜನಾರ್ದನ, ಜಾಗರಿತನಾಗು. ಶಬರಿಗೆ ಅಭಯವಿದ್ದ ಪ್ರಭುವೆ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳೋ. ಜಾಗೃತನಾಗೋ, ಜಾಗೃತನಾಗೋ, ಎನ್ನ ಮೊರೆ ಕೇಳು, ಎನ್ನ ಮೊರೆ ಕೇಳು, ಪರಮ ಕೃಪಾಳೋ. ಪರಮಾತ್ಮ,
ಬಂಧನ ಓ ಸಿಂಧು ಶಯನ ಅಜಗಳ ನಜಗೀಡಾಗುತ್ತದೆ ಯೋಗ ನಿದ್ರೆಯಿಂದಾಗುವನಾಗೋ ಅಜಗಳ ನಜಗೀಡಾಗುತ್ತದೆ ಯೋಗ ನಿದ್ರೆಯಿಂದಾಗುವನಾಗೋ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಪರಮಾತ್ಮ ಯುಗ ಯುಗದ ಪರಿಣಂತವು ನೀನು ಯುಗ ಯುಗದ ಪರಿಹಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ ಯುಗ ಯುಗದ ಯುಗ ಯುಗದ ಪರಿಹಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ ಭೃಗುಮುನಿ ದರ್ಪದ ಅಕ್ಷಿಯಲ್ಲಿ ಮೋಕ್ಷವ ನೀಡಿದ ತಂದೆ ಭೃಗುಮುನಿ ದರ್ಪದ ಅಕ್ಷಿಯನ್ನೊಲಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಪಾಂಡವರ ಆರಾಧ್ಯ ದೈವ ಬ್ರಹ್ಮಾಂಡದೊಳ ನೀನೇ ಶರಣ್ಯ ಪಾಂಡವರ ಆರಾಧ್ಯ ದೈವ ಬ್ರಹ್ಮಾಂಡದೊಳ ನೀನೇ ಶರಣ್ಯ ಅಂತು ಸಭೆಯೊಳಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮರೆಯಿದಳ ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮರೆಯಿದಳು ಸ್ವರ್ಗದಿ ಬಂದ ಕಾಯ್ದೆಯಿಂದ ಇಂದು ಮೌನವೇ ಜನಾರ್ದನ ಸ್ವರ್ಗದಿ ಬಂದ ಕಾಯ್ದೆಯಿಂದ ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ ಪರಮಾತ್ಮ ಈ ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಮಾರ್ಗವನ್ನು ಸೇರಿಸಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು ಏಳು ಚಕ್ರಪಾಣಿ ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ ಏಳು ಪ್ರಭು ಯಾರು ಧನಂಜಯ ಎಲ್ಲರೂ ಕುಶಲವೇ ಬಂದು ಎಷ್ಟು ಸಮಯವಾಯಿತು ಚೇಚೆ ಈ ಚರಣದಡಿ ಏಕೆ ಕುಳಿತ ಪಾರ್ಥ ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ ಪರಮಾತ್ಮ ನಿನ್ನ ಚರಣ ಸಾನ್ನಿಧ್ಯವು ನನಗೆ ಪವಿತ್ರವಾದ ಸ್ಥಳವಲ್ಲವೇ ದೇವ ಅದೇ ನನಗೆ ಮಹಾಪ್ರಸಾದ ಪರಮಾತ್ಮ ಓ ಸುರೇಂದ್ರ! ಯಾರು ನಾನು ಪುರುಷ
ಎಲ್ಲರೂ ಕುಶಲವೇ ಭಾವ? ಬಂದು ಎಷ್ಟು ಸಮಯವಾಯಿತು? ಚೇಚೆ, ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ ಭಾವ. ಚಕ್ರವರ್ತಿಯಾದ ನೀನು ಕೂಡ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಕೃಷ್ಣ ಭಾವ, ನಿತ್ಯ ಮಾಡುವವರನ್ನು ಎಚ್ಚರಗೊಳಿಸಬೇಕು. ಆದರೆ ನಿನ್ನಂತಹ ನಿದ್ರಾವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವಿಲ್ಲ. ನಾನು ಬಂದು ಬಹಳ ವೇಳೆಯಾದರೆ ನೀನು ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನ ತಂದೊಡನೆ ಶಾಶ್ವತನಾದವಲ್ಲ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಛೇ, ಹಾಗೇನಿಲ್ಲ ಭಾವ. ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ ಭಾವ, ಕುರುಪಾಂಡವರ ಭೀಕರ ಸಂಗ್ರಹ ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಅರ್ಜುನ, ಪರಮಾತ್ಮ, ನೀನು ಕೂಡ ಈ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುತ್ತದೆ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನು ಏನು ತಾನೇ ಮಾಡಲಿ? ಜನಾರ್ದನ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು ದೇವ. ಅರ್ಜುನ, ಕೃಷ್ಣನು ರಾಜನೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿಮಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಉಂಟು. ಮೊದಲು ನಿನ್ನ ಉಪದೇಶವನ್ನು ಬಿಟ್ಟು ಭಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ ಭಾವ. ನನ್ನ ಮಾತನ್ನು ಕೇಳು. ಕೃಷ್ಣ, ನಮ್ಮಿಬ್ಬರಿಗೂ ನೀನು ಸಮಾನವಾದ ಮೊದಲು ನಿನ್ನ ಬಳಿಗೆ ಯಾರು ಬಂದವರು ಅವರ ಪಕ್ಷವನ್ನು ವಹಿಸುವುದು ವೀರೋಚಿತ. ನೀನು ವೀರ ನ್ಯಾಯ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸುವಂತಾಗುತ್ತದೆ. ಧರ್ಮವನ್ನು ಪಾಲಿಸುವಂತಾಗುತ್ತದೆ. ಸಿಹೋದನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ಆತನಿಗೆ ಬೇಕಾದುದನ್ನು ಕೇಳುವ ಅಧಿಕಾರವು ಮೊದಲು ಆತನಿಗೆ ಇರುವುದು. ಈಗ ನೀವಿಬ್ಬರಿಗೂ ಸಹಾಯ ಮಾಡುವೆನು, ಕೇಳಿ ಭಾವ. ಅರ್ಜುನ, ಬಲ್ಲೆಯ ಇಹಲೋಕ ರಾಜರ ಮರ್ಮ. ಭಾವ, ಅರ್ಜುನ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಹಾಸೆಯೇ ಪರಮಾತ್ಮ, ಭರತ ಕಂಡ ಪ್ರಳಯದಿಂದ ಭರತ ಕಂಡ ಪ್ರಳಯದಿಂದ ಬೇಡವೋ ಈ ಹಠ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಸಾವಯ
ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದೋರಿತ ಬೇಡವೋ ಈ ಹಠ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭಯಾರಿಗೋ ಈಗ ಕೇಳಿರಿ, ಅಪ್ರತಿಮ ವೀರಭಟರಿಂದ ಗುಡಿದ ಅಣ್ಣ ಗುರು ಬಲರಾಮ ಸಹಿತ ಅಕ್ಷೋಹಿಣಿ ಯಾದವ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಕೃಷ್ಣ ರಕ್ಷಣಾ ಭಾರತ ನೀನೇ ವಹಿಸಿ ನಿನ್ನ ಯಾವ ಭಲೇ ಭಲೇ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ತಕ್ಕಂಥದನ್ನೇ ಪಡೆದುಕೊಂಡೆ. ನಡೆಯಬಾವ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ ಹೇ ಬಾವ, ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣಸರಣೆಯ ಮಹಾ ನಾಟಕವನ್ನು ನಡೆಯದ ಭರತಖಂಡ ಸ್ವತಂತ್ರ ಪ್ರಳಯ ಮೃದುತಾಂಡವ ಪ್ರಳಯ ಸಿಂಹನಾಥ ಧರಣಿ ಸಾಹಸ ಶೇಷುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣಭೋಗ ಆಯುಧ ಧರಿಸಲಿರೆ ರಣಭೋಗ ಆಯುಧ ಧರಿಸಲಿರೆ ಅವತಾರ ಪುರುಷ ಮುಕುಂದ ನೀನು ಹೊಲು ಕಬಡ್ಡಿ ಪಾಂಡವರೆಂದರೆ ನಿನಗೆ ಅದರಲ್ಲೂ ಈ ಅರ್ಜುನನಾದರೂ ನಿನ್ನ ಹೀಗಿರುವಲ್ಲಿ ನಾವು ನಿಮ್ಮನ್ನು ಬೆರಲು ಸಾಧ್ಯವೇ ಕೃಷ್ಣ? ಎಂದಿಗೂ ಸಾಧ್ಯವಿಲ್ಲ. ಆದರೂ ಭಾರತಕಾಲ ಕೃಷ್ಣ ಯುದ್ಧದಲ್ಲಿ ಆಯುಧವನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ ಸೈನ್ಯಕ್ಕೆ ಆಜ್ಞೆ ಕೃಷ್ಣ ಮಾಡು. ನಡೆ ಬಾವ. ನಮ್ಮ ಭೇಟಿ ರಣರಂಗದಲ್ಲಿ
ಅಭಯವತ ನೀಡಿದ ಯದುಪತಿ ಅಭಯವತ ನೀಡಿದ ಕೃಷ್ಣ ಕೃಷ್ಣ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಇಂದೆಮ್ಮ ಪಾಲಿಪ ದೈವನೆಂದೆನಿಸಿದ ಇಂದೆಮ್ಮ ಪಾಲಿಪ ದೈವನೆಂದೆನಿಸಿದ ಧನ್ಯನಾದೆನು ನಾನು ಕೃಷ್ಣ ಕೃಷ್ಣ ಧನ್ಯನಾದೆನು ನಾನು ಪುಣ್ಯೋದಯದಿ ಧನ್ಯನಾದೆನು ನಾನು ಪುಣ್ಯೋದಯದಿ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ಅಭಯವತ ನೀಡಿದ ಯದುಪತಿ ಅಭಯವತ ನೀಡಿದ ಕೃಷ್ಣ ಕೃಷ್ಣ ಅರ್ಜುನ ಪರಮಾತ್ಮ ಅರ್ಜುನ ಪರಮಾತ್ಮ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಪರಮಾತ್ಮ ಅರ್ಜುನ ನಾನು ಜಯವನ್ನು ಬಯಸಿ ದ್ವಾರಕೆಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು, ನಿನ್ನನ್ನೇ ಹೊಂದಿದೆನು ಪರಮಾತ್ಮ. ಅರ್ಜುನ ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗಿ ನಿರ್ಗತಿಕರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಂತ್ರಿಸು. ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಈ ಜಗತ್ತೂ ನೋಡುವುದು, ನನ್ನ ಶತ್ರುಗಳು ನೋಡುವರು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದು ಪರಮಾತ್ಮ. ಅರ್ಜುನ ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಒಂದುವೆನ ಜಯವ ಭಯವಿಲ್ಲದೆ ಮುದದಿ ಮುರಹರಿ ನಿನ್ನಯ ಒಲುಂದಯ ಪಾಲಾದಿ ಮುರಹರಿ ನಿನ್ನಯ ಒಲುಮೆಯ ಫಲದಿ ಮಾಧವ ನಿನ್ನಯ ದಯದಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದೊಳು ಗಾಂಡೀವ ಬಿಡಿದಿದೆಯೋ ದುರದಿ ಕರದೊಳು ಗಾಂಡೀವ ಬಿಡಿದಿದೆಯೋ ದುರದಿ ಎದೆಗೆಳದಿರು ಜೋತೆ ಕಡು ವೀರ ನೀನೆನಿಸಿ ಎದೆಗೆಳದಿರು ಜೋತೆ ಕಡು ವೀರ ನೀನೆನಿಸಿ ಕಾತುರವೇ
ವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೇ ವಿಜಯಕ್ಕೆ ಕಾರಣ ಕರ್ತನು ನೀನೇ ಸಾಧಿಸೋ ಕಾರ್ಯವ ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದೆ ಒಂದುವೆನ ಜಯವ ಭಯವಿಲ್ಲದೆ ಉದರಿ ಮುರಹರಿ ನಿನ್ನಯ ಒಲುಮೆಯ ಫಲವೇ ಮುರಹರಿ ನಿನ್ನಯ ಒಲುಮೆಯ ಫಲವೇ ಮಾಧವ ನಿನ್ನಯ ದಯವೇ ಕೃಷ್ಣ ಕೃಷ್ಣ ಪಾರ್ಥ ನಿನ್ನಯ ಹಿತವ ಸನದವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸನದವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆ ಅನವರತವು ನಿನ್ನ ಬಿಡದಲೆ ಪೊರೆ ಮನದನೋ ಮಾನವ ಪಾರ್ಥ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ತೆಗೆಯೆಂದು ಸಾಧಿಸು ಕಾರ್ಯವ ಭಯವೇ ತೆಗೆಯಿಂದ ಸಾಧಿಸು ಕಾರ್ಯವ ಭಯವೇ ತೆಗೆಯಿಂದ ಸಾಧಿಸು ಕಾರ್ಯವ ಭಯವೇ ತೆಗೆಯಿಂದ ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ ಕರದೊಳು ಗಾಂಡೀವ ಹಿಡಿದಿದೆಯೋ ದೃಢದಿ ಎದೆಗೆಡದಿರು ಜೋತೆ ಕಡುವೀರ ನೀನೆನಿಸಿ ಎದೆಗೆಡದಿರು ಜೋತೆ ಕಡುವೀರ ನೀನೆನಿಸಿ ಕಾತುರವೇ ತಗೆ ವಿಜಯ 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 ಪರಮಾತ್ಮ ಅರ್ಜುನ ನಾನಿನ್ನು ಹೋಗಿ ಬರುವೆನು ದೇವ ಅರ್ಜುನ ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮರಾಯರಿಗೆ ತಿಳಿಸಿ ನಡೆ ಪಾರ್ಥ ಹಾಗೇ ಆಗಲಿ ಪರಮಾತ್ಮ ವಹಿಸದೇ ಇದ್ದರು
ಈ ದುರ್ಯೋಧನ ಕೆಡಕಿ ರಣದಂಡದಲ್ಲಿ ಉಳಿಯ ಬಲ್ಲ ಧೀರ ಶೂರ ಅವನ ಸ್ವಾಮಿ,
ನಿನ್ನ ರೂಪ ರಚಿಸಿದಂತಹ ಕುಂತಗೆ ನಿತ್ಯ ಬಳಿ ಬಳಿ ಚೆಲುವೆ ಸುರವಿಶೋದಯದಿ ಶ್ರೀದೇವಿಯ ವರಿಸಿದೆನಾ ಸುರವಿಶೋದಯದಿ ಶ್ರೀದೇವಿಯ ವರಿಸಿದೆನಾ ಬಂದೆನ್ನ ಬಂದಿಯೊಳ ಆನಂದ ಪಡಿಸು ಬಂದೆನ್ನ ಬಂದಿಯೊಳ ಆನಂದ ಪಡಿಸು ಅಂಬುದಿನಿ ಉದಾಯಿಸಿ ಸಂಭ್ರಮಗಳಿಸಿ ಹರಿದೇವತೆ ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಯುದ್ಧ ಅನಿಶ್ಚಿತವಾಯಿತು. ನಾನು ಮೊದಲು ಹೇಳಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯ ನಲಿಯುವುದೆಂದು. ಉಪಾಯವಿಲ್ಲ ಪ್ರೇಯಸಿ, ಯುದ್ಧವೆಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಅಕ್ಷೋಣಿ ಯಾದವ ಸೈನ್ಯದಳ ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ. ಈ ಯುದ್ಧವು ಮುಗಿದ ಮೇಲೆ ಮಾನವ ರಾಶಿಯಲ್ಲೆಷ್ಟು ಜನರು ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸಬೇಕಾದರೆ ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಬೇಕು. ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದು.
ಧನ್ಯವಾದುದೇ ಧನ್ಯವಾದುದೇ. ಸ್ವಾಮಿ, ಶಾಂತಿ ಸಂಧಾನಕ್ಕೆ ನೀವೇಕೆ ಪ್ರಯತ್ನಿಸಬಾರದು? ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ರುಕ್ಮಿಣಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವುದು ರುಕ್ಮಿಣಿ. ಪ್ರಭು, ಈ ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿಯಂತೆ. ದೃಷ್ಟಿ ಮಾತ್ರದಿಂದ ಇಡೀ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲ ನೀವು ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ಆ ವಿಷಸ್ಪರ್ಶದ ಆವಯವನ್ನು ಛೇದಿಸದ ಹೊರತಾಗಿ ಮತ್ತಾವ ಉಪಾಯವಿಲ್ಲ ರುಕ್ಮಿಣಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ತಾವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಏಕೆ ಪ್ರಯತ್ನಿಸಬಾರದು? ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸುವೆನು. ಅದಕ್ಕೋಸ್ಕರ ಈ ದಿನವೇ ಹಸ್ತಿನಾವತಿಗೆ ತೆರಳುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವು ವಿಫಲವಾಗುವುದು ರುಕ್ಮಿಣಿ. ರುಕ್ಮಿಣಿ, ಕುಸುಮನ ಏನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನ ಲೀಲಾ, ಕುಸುಮನ ಏನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನ ಲೀಲಾ, ನಸುನಗೆ ಮನಕಾನಂದದ ಫಲ, ನಸುನಗೆ ಮನಕಾನಂದದ ಫಲ, ದಾಸಪಾಲ ಶೇಷ
ಜನ ಮನೋರಿಯೇ. ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆಲ್ಲ ಬರಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದೆಲ್ಲ ಬರಿಸಿ ಮನ ಮಂದಿರದೊಳು ನೆಲಸಿ ಮನ ಮಂದಿರದೊಳು ನೆಲಸಿ ಪ್ರಣಯ